ಎಲ್ಲರಿಗೂ ನಮಸ್ಕಾರ. ನಾನು ಸ್ಮಿತಾ. ನನ್ನ ಯೂಟ್ಯೂಬ್ ಚಾನೆಲ್ ಆದ ಸ್ಮೈಲ್ಸ್ ಟು ಮೈಲ್ಸ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನನಗೆ ಕನ್ನಡ ಕವನಗಳನ್ನು ಬರೆಯೋ ಹವ್ಯಾಸ ಇದೆ. ನಾನು ಬರೆದಿರುವಂತಹ ಒಂದು ಕವನನ ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅಂತ ಇಷ್ಟಪಡ್ತೀನಿ. ಕವನದ ಹೆಸರು ನನ್ನದೇ ಪ್ರೀತಿಯದು. ಪ್ರೀತಿ ಅನ್ನೋದು ಒಂದು ಸುಂದರ ಅನುಭವ. ಕೆಲವರಿಗೆ ಸಿಹಿಯಾದ ನೆನಪುಗಳಿರುತ್ತೆ, ಕೆಲವರಿಗೆ ಕಹಿಯಾದ ನೆನಪುಗಳಿರುತ್ತೆ. ಪ್ರೀತಿಯನ್ನು ಕಳ್ಕೊಂಡಂತಹ ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಯಾವ ರೀತಿ ಭಾವನೆಗಳಿರುತ್ತೆ ಅನ್ನೋದು ಈ ಕವನದಲ್ಲಿ ಗೊತ್ತಾಗುತ್ತೆ. ನೋಡೋಣ ಬನ್ನಿ. ಕಣ್ಣ ಮುಂದೆಯೇ ಇದ್ದರೂ ಕೈಗೆ ಎಟುಕದ್ದು. ನನ್ನದೇ ಪ್ರೀತಿಯದು, ಆದರೆ ಇಂದು ಬೇರೊಬ್ಬರ ಸ್ವತ್ತದು. ಅಷ್ಟೇ ಪ್ರೀತಿ ಇಂದಿಗೂ ಇರುವುದು, ಆದರೆ ಆ ಪ್ರೀತಿ ತೋರಿಸಲು ಧೈರ್ಯ ಸಾಲದು. ನನ್ನದೇ ಪ್ರೀತಿಯದು, ಆದರೆ ಇಂದು ಬೇರೊಬ್ಬರ ಸ್ವತ್ತದು. ಮನದಲ್ಲಿ ಮಾಸದ ನೆನಪುಗಳು ನೂರೊಂದು, ಸಾಲಾಗಿ ಬಂದು ಕಣ್ಣಂಚಲಿ ನೀರು ತರುವುದು. ನನ್ನದೇ ಪ್ರೀತಿಯದು, ಆದರೆ ಇಂದು ಬೇರೊಬ್ಬರ ಸ್ವತ್ತದು. ಆ ದಿನಗಳಲ್ಲಿ ಮುಖದಲ್ಲಿ ಜಂಬದ ಆ ನಗು, ಸುಂದರ ನನ್ನ ಪ್ರೀತಿ ಎಂದು. ಆದರೆ ಈ ದಿನ ದುಃಖಭರಿತ ಮುಗುಳ್ನಗು, ದೂರಾಗಿದೆ ನನ್ನ ಪ್ರೀತಿ ಎಂದು. ನನ್ನದೇ ಪ್ರೀತಿಯದು, ಆದರೆ ಇಂದು ಬೇರೊಬ್ಬರ ಸ್ವತ್ತದು. ಜಗತ್ತನ್ನೇ ಎದುರಿಸಿ ನನ್ನ ಪ್ರೀತಿಯನ್ನು ಗೆಲ್ಲುವ ಮಹದಾಸೆ ಅಂದು. ಅದೇ ಜಗತ್ತಿಗೆ ಹೆದರಿ ಮನಮೆಚ್ಚಿದ ಪ್ರೀತಿಯನ್ನು ಬಿಟ್ಟುಕೊಡುವ ಹಿಂಸೆ ಇಂದು. ನನ್ನದೇ ಪ್ರೀತಿಯದು, ಆದರೆ ಇಂದು ಬೇರೊಬ್ಬರ ಸ್ವತ್ತದು. ಏನೇ ಆದರೂ ಯಾರೇ ಬಂದರೂ ನಮ್ಮ ಮನದಲ್ಲಿನ ಪ್ರೀತಿ ಮಾಸದು, ಏಕೆಂದರೆ ನಮ್ಮಿಬ್ಬರಿಗೂ ಮೊದಲನೇ ಪ್ರೀತಿಯದು. ನನ್ನದೇ ಪ್ರೀತಿಯದು, ಆದರೆ ಇಂದು ಬೇರೊಬ್ಬರ ಸ್ವತ್ತದು. ಕಡೆಯಲ್ಲಿ ಮನದಲ್ಲಿ ಉಳಿದಿರುವ ಕೋರಿಕೆ ಒಂದೇ ಒಂದು, ಮುಂದಿನ ಜನ್ಮದಲ್ಲಾದರೂ ಹೀಗೆ ಅರ್ಧ ದಾರಿಯಲ್ಲಿ ಬೇರಾಗದೆ ಕಡೆ ಉಸಿರಿನವರೆಗೂ ಜೊತೆಯಾಗಿರಬೇಕು ಎಂದು. ಆದರೂ ನನ್ನದೇ ಪ್ರೀತಿಯದು, ಆದರೆ ಇಂದು ಬೇರೊಬ್ಬರ ಸ್ವತ್ತದು. ಪ್ರೀತಿ ಗಳಿಸೋದು ಕಷ್ಟ, ಉಳಿಸ್ಕೊಳ್ಳೋದು ಇನ್ನೂ ಕಷ್ಟ. ಗಳಿಸ್ಕೊಂಡಂತಹ ಪ್ರೀತಿನ ಜೀವನ ಪೂರ್ತಿ ಉಳಿಸ್ಕೊಂಡು ಹೋಗಿ. ಎಲ್ಲರಿಗೂ ಅವರ ಪ್ರೀತಿ ಗಳಿಸ್ಕೊಳ್ಳುವಂಥ ಭಾಗ್ಯ ಇರಲ್ಲ, ಸಿಕ್ಕೋರೆ ಪುಣ್ಯವಂತರು. ಎಲ್ಲರಿಗೂ ಆ ಪುಣ್ಯ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಈ ಕವನ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಕೇಳಿದಂತಹ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.